ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ತಂದೆ ತಾಯಿಗಳು ಮಕ್ಕಳ ತಜ್ಞರ ಬಳಿ ಸರ್ವೇ ಸಾಮಾನ್ಯವಾಗಿ ಮಕ್ಕಳನ್ನು ಕರೆದುಕೊಂಡು ಬಂದು, ಸರ್, ನನ್ನ ಮಗುವಿಗೆ ಹಸಿವೆ ಇಲ್ಲ, ಇವನು ಊಟದಲ್ಲಿ ಆಸಕ್ತಿಯನ್ನೇ ತೋರಿಸುತ್ತಿಲ್ಲ, ಬರೀ ಆಟ ಆಡುತ್ತಿದೆ, ತೂಕ ಹೆಚ್ಚುತ್ತಲೇ ಇಲ್ಲ, ಹಸಿವೆಗೆ ಇವನು ತಿನ್ನಲು ಬೇಕಾದಂಥ ಯಾವುದಾದ್ರು ಔಷಧಿಯನ್ನು ಕೊಡಿ ಅಂತ ಕೇಳದ ನೋಡಿರ್ತೀರ. ಆದ್ದರಿಂದ ಈ ಥರದ ಸಮಸ್ಯೆ ಏನಿದು, ಇದು ನಿಜವಾಗ್ಲೂ ಸಮಸ್ಯೆನಾ, ಇದಕ್ಕೇನು ಪರಿಹಾರ ಎಂಬುದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಹಸಿವು ಮತ್ತು ತಿನ್ನೋದು ಇದರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂಚೆ ಮಗು ಯಾವ ಥರ ವೆಯ್ಟ್ ಅಥವಾ ತೂಕ ಹೆಚ್ಚಿಕೊಳ್ಳುತ್ತದೆ ಎಂಬುದ್ರ ಬಗ್ಗೆ ತಿಳ್ಕೊಳ್ಳೋಣ. ನಿಮಗೆ ಗೊತ್ತಿದ್ದಂಗೆ ಮಗು ಹುಟ್ಟಿದಾಗ ಅದು ತಾಯಿ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿರ್ತದೆ. ಅದಕ್ಕೆ ತಂದೆ ಆದಂಥ ಕೆಲಸ ಕಾರ್ಯ ಏನು ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಅಂದರೆ ಬರೀ ಹಾಲು ಕುಡಿಯೋಕ್ಕೆ ಅಷ್ಟೇ ಬರುತ್ತೆ, ಹಾಲು ಕುಡಿಸಿದರೆ ಕಕ್ಕ ಉಚ್ಚೆ ಮಾಡ್ಕೊಂಡು ನಿದ್ದೆ ಮಾಡ್ಕೊಂಡಿರುತ್ತೆ, ಅಷ್ಟೇ ಮನುಷ್ಯನ ಮಗನ ಸಾಮರ್ಥ್ಯ. ಆದರೆ ಅದೇ ಪ್ರಾಣಿಗಳಿಗೆ ಹೋಲಿಸಿದ್ರೆ ಪಾಪ ಹುಟ್ಟಿದ ತಕ್ಷಣವೇ ಆ ಕರುಗಳು ಅದರ ತಾಯಿನ ಕಂಡಿಡಿತವೆ, ವಾಸನೆಯಿಂದ ನಡೆಯೋಕ್ಕೆ ಶುರು ಮಾಡ್ತವೆ. ಈ ಕಾಡು ಪ್ರಾಣಿಗಳು ಆನೆ ಕಾಡೆಮ್ಮೆ ಇಂಥವೆಲ್ಲ ಮರಿ ಹಾಕಿದರೆ ಹುಟ್ಟಿ ಇಮ್ಮಿಡಿಯೇಟಾಗಿ ಅವು ಎದ್ದು ನಿಂತ್ಕೋಬೇಕು, ಹಾಲು ಕುಡಿಬೇಕು, ಮತ್ತು ದಿನ ಮೈಲ 5-6 ಮೈಲ್ಗಟ್ಟಲೆ ಹೋಗ್ತವೆ ಕಾಡಲ್ಲಿ, ಅವುಗಳು ನಿಂಬಾಲಿಸ್ಕೊಂಡು ಹೋಗ್ತವೆ. ಅದಕ್ಕೆ ಹೋಲಿಸಿದರೆ ನಮ್ಮ ನವಜಾತ ಶಿಶು ಎಷ್ಟು ಒಂದು ಡಿಸೇಬಲ್ಡ್ ಥರ ಕಾಣುತ್ತೆ. ಅಂದರೆ ಮನುಷ್ಯನ ಮಗು ಅಷ್ಟೊಂದು ಪರಾವಲಂಬಿಯಾಗಿರುತ್ತೆ ಹುಟ್ಟಿದಾಗ. ಇದಕ್ಕೆ ಕಾರಣ ಅಂದರೆ ಪ್ರಾಣಿಗಳ ಮೆದುಳು ಹುಟ್ಟಿದಾಗ ನಮಗಿನ್ನ 75% ಜಾಸ್ತಿ ಬೆಳೆದಿರುತ್ತೆ. ಅಂದರೆ ಹುಟ್ಟುವಾಗಲೇ ಹೊಟ್ಟೆ ಒಳಗೆ ಪ್ರಾಣಿಗಳ ಮೆದುಳು 75% ಬೆಳೆದಿರುತ್ತೆ, ಹುಟ್ಟಿದ ಮೇಲೆ 25% ಬೆಳೆಯುತ್ತೆ. ಆದರೆ ಮನುಷ್ಯನ ಮಗು ಹುಟ್ಟಿದಾಗ ಬರೀ 25% ಬೆಳೆದಿರುತ್ತೆ, ಹುಟ್ಟಿದ ನಂತರ 75% ಬೆಳೆಯುತ್ತೆ. ಅದಕ್ಕೆ ಹುಟ್ಟಿದಾಗ ಮನುಷ್ಯನ ಮಗು ಒಂದು ನಿಷ್ಪ್ರಯೋಜಕ ಪ್ರಾಣಿ ಥರ ಇರುತ್ತೆ, ಏನು ಮಾಡೋಕ್ಕೆ ಕೆಪಾಸಿಟಿ ಇರಲ್ಲ. ಅದಕ್ಕೆ ಏನಾಗುತ್ತೆ, ಈ ಮಗು ವಿತಿನ್ 1 ಇಯರ್ ಇಂಡಿಪೆಂಡೆಂಟಾಗಿ ನಡೆಯೋಕ್ಕೆ ಮಾಡೋಕ್ಕೆ ಓಡಾಡೋಕ್ಕೆ ಶುರು ಮಾಡಬೇಕಾಗತ್ತೆ ಮನುಷ್ಯನ ಮಗು. ಆದ್ದರಿಂದ ಮೊದಲು ವರ್ಷ ಅದು ತುಂಬ ಆಹಾರ ಸೇವಿಸ್ತದೆ ಮತ್ತು ತುಂಬ ತೂಕ ಹೆಚ್ಚಿಗೆ ಮಾಡ್ತದೆ. ಈಗ ಮಗು 3 ಕೆಜಿ ಹುಟ್ಟಿತ್ತು ಅಂದರೆ ಅದು 5 ತಿಂಗಳಿಗೆ ಡಬಲ್ ಆಗುತ್ತೆ, ಅಂದರೆ 6 ಕೆಜಿ ಆಗುತ್ತೆ. 1 ವರ್ಷಕ್ಕೆ ಟ್ರಿಬಲ್ ಆಗುತ್ತೆ, ಅಂದರೆ 10-11 ಕೆಜಿ ಆಗುತ್ತೆ. ಸೊ ಸಡನ್ನಾಗಿ 1 ವರ್ಷದಲ್ಲಿ 7-8 ಕೆಜಿ ತೂಕ ಹೆಚ್ಚಿಗೆ ಮಾಡ್ತೈತಿ. ಯಾಕಪ್ಪ ಅಂದರೆ ಅದು ಟೋಟಲಿ ಇಂಡಿಪೆಂಡೆಂಟ್ ಇರೋದು, ಮತ್ತು ಟೋಟಲಿ ಇಂಡಿಪೆಂಡೆಂಟ್ ಆಗಬೇಕು. ಆದುದರಿಂದ ಡಿಪೆಂಡೆನ್ಸಿಯಿಂದ ಇಂಡಿಪೆಂಡೆನ್ಸಿ ಬೇಗ ಬೇಕು ಅಂದರೆ ಮಗುವಿಗೆ ತೂಕ, ಬ್ರೈನ್ ಡೆವಲಪ್ಮೆಂಟಿಗೆ ತೂಕ, ಅವಾಗ ಏನು ಜಾಸ್ತಿ ಕೆಲಸ ಮಾಡೋಲ್ಲ, ಬರೀ ಹಾಲು ಕುಡಿಯೋದು, ಬರೀ ತಿನ್ನೋದು, ಮಲಗೋದು, ಎಸ್ಪೆಷಲಿ ಮೊದಲು 6 ತಿಂಗಳು. ಅದಾದಮೇಲೆ ಸ್ವಲ್ಪ ಆಟ ಗೀಟ ಶುರು ಮಾಡುತ್ತೆ. ಅದಕ್ಕೆ ಅದಾದ ನಂತರ 1 ವರ್ಷ ಆದಮೇಲೆ ಏನಾಗುತ್ತೆ, ಮಗುವಿಗೆ ಅದು ಬ್ರೈನ್ ಡೆವಲಪ್ಮೆಂಟ್ ಆಗಿರುತ್ತೆ, ಬೇರೆ ಬೇರೆ ಕಲಿಯೋದು, ನಡೆಯೋದು ಕಲ್ತಿರುತ್ತೆ, ಇಂಡಿಪೆಂಡೆಂಟ್ ಇರುತ್ತೆ, ಅದು ಆಟ ಆಡಬೇಕು, ಕಲಿಬೇಕು, ನೋಡಬೇಕು, ಮಾಡಬೇಕು, ಪ್ರಪಂಚನ ಎಕ್ಸ್ಪ್ಲೋರ್ ಮಾಡಬೇಕು, ಈ ಥರ ಇರುತ್ತೆ. ಅದು ಸಹಜ. ಆವಾಗ 2 ವರ್ಷದ ನಂತರ 1 ವರ್ಷ ಆದಮೇಲೆ ಮಗು ವರ್ಷಕ್ಕೆ 1-2 ಕೆಜಿ ಅಷ್ಟೇ ತೂಕ ಹೆಚ್ಚಿಗೆ ಮಾಡೋದು. ಆದರೆ ಪೇರೆಂಟ್ಸ್ ಏನು ಮಾಡಿರ್ತಾರೆ, ಮೊದಲು ವರ್ಷ ಎಷ್ಟು ಚೆನ್ನಾಗಿ ತಿನ್ನೋದ ನೆನ್ಪಿಟ್ಕೊಂಡಿರ್ತಾರೆ, ಮಗುಗೆ ಊಟ ಕೊಟ್ಟರೆ ಸಾಕು ನುಂಗ್ತಾ ಇರುತ್ತೆ, ಹಾಲು ಕೊಟ್ಟರೆ ಸಾಕು ಕುಡಿತಾ ಇರುತ್ತೆ. ಆದರೆ ಇದ್ದಕ್ಕಿದ್ದಂಗೆ 1 ವರ್ಷ ಆದ ತಕ್ಷಣ ನೀನು ಏನೇ ಮಾಡಿ ತಿನ್ಸಕ್ಕೆ ಹೋಗು, ಉಗಿಯೋದು, ಓಡೋಗೋದು, ಬಾಯಿ ಮುಚ್ಚೋದು, ಬಾಯಿಗೆ ಇಟ್ಕೊಳ್ಳೋದು, ಆಟ ಮಾಡೋದು, ಯಾಕಂದರೆ ಏ ಬ್ರೈನ್ ಡೆವಲಪ್ ಆಗಿರುತ್ತೆ. ಅದು ಮೊದಲು ವರ್ಷ ಇದ್ದಂಗೆ ಪೆದ್ದ ಮಗು ಥರ ಇರೋಲ್ಲ, ಬರೀ ತಿನ್ನೋದು ಮಲಗೋದು ಅದ್ರ ಕೆಲಸ ಅಲ್ಲ. 1 ವರ್ಷ ಆದಮೇಲೆ ಅದು ಬೇರೆ ಬೇರೆ ಕೆಲಸಗಳು ಮಾಡಬೇಕು, ಬೇರೆ ಬೇರೆದು ಕಲಿಬೇಕು, ಅದು ಏನು ಕಲ್ತಿರ್ತತೋ ಅದನ್ನು ತೋರಿಸ್ತೈತಿ. ಮತ್ತು ಈ ಪೇರೆಂಟ್ಸು 1 ವರ್ಷ ಆದ ತಕ್ಷಣ ಮಗುನ ಸಖತ್ ಡಿಸಿಪ್ಲಿನ್ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಮಗುವಿಗೆ 5 ವರ್ಷದ ತನಕ ನಮ್ಮ ರೂಲ್ಸ್ಗಳು ಅರ್ಥ ಆಗಲ್ಲ, ದೊಡ್ಡ ರೂಲ್ಸ್ ಅದಕ್ಕೆ ಅರ್ಥ ಆಗಲ್ಲ, ಸ್ಟ್ರಿಕ್ಟ್ ಆಗಿ ಟೈಮ್ ಸರಿಗೆ ಬಂದು ಕೂತ್ಕೊಂಡು ಚಕ್ಲ ಮಕ್ಕಳಾಕ್ಯಂದು ಕೈ ತೊಳ್ಕೊಂಡು ಊಟ ಮಾಡೋಕ್ಕಂದ್ರೆ ಅದಕ್ಕೆ ಅರ್ಥ ಆಗಲ್ಲ. ಆದ್ದರಿಂದ ಪೇರೆಂಟ್ಸ್ ಭಾಳ ಜನ ಫ್ರಸ್ಟ್ರೇಟ್ ಆಗಿಬಿಡ್ತಾರೆ, ಹೇಳ್ದಂಗೆ ಕೇಳಲ್ಲ, ತಿನ್ಸಕ್ಕೆ ಹೋದ್ರೆ ಓಡೋಗೋದು, ಮೆಟ್ಲತ್ತೋದು, ಆಟ ಆಡೋದು, ಬಾಯಿ ತೆಗೀದೇ ಇರೋದು. ಅದಕ್ಕೇನು ಮಗುಗೆ ತಾನೇನು ಹೊಸ ಹೊಸದಾಗಿ ಕಲ್ತಿರ್ತತ ಅವನ್ನೆಲ್ಲ ತಂದೆ ತಾಯಿಗಳಿಗೆ ತೋರಿಸ್ಬೇಕು, ಅವ್ರು ನನಗೆ ಶಬಾಸ್ ಅನ್ನಲಿ ಅಂತ ಇರುತ್ತೆ. ಇವ್ರು ನೋಡಿದರೆ ನನ್ನ ಮಗುಗೆ ಡಿಸಿಪ್ಲೇನೇ ಇಲ್ಲ, ನನ್ನ ಕೆಲಸಕ್ಕೆ ಹೋಗ್ಬೇಕು, ಬಾಯನ್ನೇ ತೆಗಿತಾ ಇಲ್ಲ,
ಊಟ ಮಾಡೋಕ್ಕೆ ಒಂದು ಗಂಟೆ ಮಾಡ್ತದೆ, ಅರ್ಧಕ್ಕರ್ಧ ಚೆಲ್ತದೆ, ಈ ಥರ ಎಕ್ಸ್ಪೆಕ್ಟೇಷನ್. ಅದಕ್ಕೆ ಓವರ್ ಎಕ್ಸ್ಪೆಕ್ಟೇಷನ್ ಇರಬಾರ್ದು. ಅವ್ರ ನಾರ್ಮಲ್ ಫಿಸಿಯಾಲಜಿಯನ್ನು ಅರ್ಥ ಮಾಡ್ಕೋಬೇಕು. ಮತ್ತು ಅದಾದ ನಂತರ ಹೇಳಿದ್ನಲ್ಲ, ವರ್ಷಕ್ಕೆ ಒಂದರಿಂದ 2 ಕೆಜಿ ತೂಕ ಅಷ್ಟೇ ಬರೋದು. ಮತ್ತು ಮಗು ಎರಡನೇ ಹಂತದ ಬೆಳವಣಿಗೆ ಶುರು ಮಾಡುತ್ತಲ್ಲ, ಏನು ಪ್ಯೂಬರ್ಟಲ್ ಗ್ರೋತ್ ಅಂತ ಏನು ಹೇಳ್ತೀವಿ, ಹೆಣ್ಮಕ್ಳಲ್ಲಿ 9 ವರ್ಷದಿಂದ 16 ವರ್ಷದವರೆಗೂ, ಗಂಡು ಮಕ್ಕಳಲ್ಲಿ 10 ವರ್ಷದಿಂದ 18 ವರ್ಷದವರೆಗೂ ಇರುತ್ತೆ. ಆ ಟೈಮಲ್ಲಿ ಮತ್ತೆ ವರ್ಷಕ್ಕೆ 5 ಕೆಜಿ 6 ಕೆಜಿ ಬರುತ್ತೆ. ಆದರೆ ಇನ್ ಬಿಟ್ವೀನ್ 2 ವರ್ಷದಿಂದ 8-9 ವರ್ಷದವರೆಗೆ ವರ್ಷಕ್ಕೆ 1 ಕೆಜಿ 2 ಕೆಜಿ ಅಷ್ಟೇ. ಅದಕ್ಕೆ ಮಕ್ಕಳು ಅಷ್ಟು ತಿನ್ನಲ್ಲ, ಬರೀ ಆಟದ ಕಡೆ ಗಮನ ಇರುತ್ತೆ. ನೀವು ಓವರಾಲ್ ಮಗುನ ನೋಡಿರಿ, ಅದು ಓದ್ನೇಕ್ ಚೂಟಿ ಇರೋದು, ಬೇರೆ ಆ್ಯಕ್ಟಿವಿಟಿಯಲ್ಲಿ ಚೂಟಿ ಇರೋದು, ಸುಸ್ತು ಗಿಸ್ತು ಅಂತ ಹೇಳದೇ ಇರೋದು, ಚೆನ್ನಾಗಿ ಎಷ್ಟು ತಿನ್ನೋಕೆ ಅಷ್ಟು ತಿಂದುಬಿಟ್ಟು ಎಷ್ಟು ನೀರು ಕುಡಿಬೇಕು ಅಷ್ಟು ಕುಡಿದು 1-2 ಕೆಜಿ ತೂಕ ಬರ್ತಾಯಿದ್ರೆ ಯಾವುದೇ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಮಗು ಭೀಮನ ಥರ, ಚೋಟ ಭೀಮನ ಥರ ದಪ್ಪ ಇರಬೇಕಂತ ಏನೂ ಇಲ್ಲ. ಪ್ರತಿಯೊಂದು ಮಗು ಅದರದ್ದೇ ಆದ ಒಂದು ಜೀನ್ಸ್ ಇರುತ್ತೆ, ಅದು ಡಿಟರ್ಮಿನ್ ಮಾಡುತ್ತೆ ಮಗು ದಪ್ಪ ಇರಬೇಕು ಸಣ್ಣ ಇರಬೇಕು ಯಾವ ಥರ ಇರಬೇಕು ಅಂತ. ಆದ್ದರಿಂದ ಜಾಸ್ತಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಗೊತ್ತಾಯ್ತಾ? ಈಗ ಅದೇ ಎಕ್ಸಾಂಪಲ್ ತಗೊಳ್ರಿ, ಮಗು 3 ಕೆಜಿ ಇದ್ದದ್ದು ಫಸ್ಟ್ ವರ್ಷದಲ್ಲಿ 10 ಕೆಜಿ ಆಗುತ್ತೆ, ವರ್ಷಕ್ಕೆ 7 ಕೆಜಿ ತೂಕ ಬರುತ್ತೆ. ಅದೇ ರೀತಿ ನೀವು ಪ್ರತಿ ವರ್ಷ ಎಕ್ಸ್ಪೆಕ್ಟ್ ಮಾಡಿದರೆ 2ನೇ ವರ್ಷಕ್ಕೆ 14 ಕೆಜಿ ಆಗುತ್ತೆ, 3ನೇ ವರ್ಷಕ್ಕೆ 20 ಕೆಜಿ ಆಗುತ್ತೆ. ಹಿಂಗೆ ಆ ಮಗುಗೆ 10 ವರ್ಷ ಅನ್ನೋಷ್ಟೊತ್ತಿಗೆ 100 ಕೆಜಿ ಆಗಿಬಿಡ್ಬೇಕು. 100 ಕೆಜಿ ಆಗಿಬಿಟ್ರೆ ಮಗು ಸತ್ತೋಗುತ್ತೆ ಓವರ್ ಏಟು ಒಬೆಸಿಟಿ ಆಗಿ. ಅದಕ್ಕೆ ನೀವು ಫಸ್ಟ್ ಇಯರ್ ಮಗು ಅಷ್ಟೊಂದು ತಿಂತಾ ಇರೋದನ್ನ ಕಂಪೇರ್ ಮಾಡಿಬಿಟ್ಟು ಸೆಕೆಂಡ್ ಇಯರ್ಗೆ ಥರ್ಡ್ ಇಯರ್ಗೆ ಕನ್ಫ್ಯೂಸ್ ಆಗಬೇಡಿ. ಮತ್ತು ನಿಜವಾಗ್ಲೂ ಮಗುಗೆ ತಿನ್ನೋ ಸಮಸ್ಯೆ ಇದೆಯಾ, ಅದನ್ನ ಹೆಂಗಪ್ಪ ಕಂಡು ಹಿಡಿಯೋದು? ಯಾವ ಮಗುಗೆ ವರ್ಷಕ್ಕೆ 1 ಕೆಜಿಗಿನ್ನು ತೂಕ ಬರೋಲ್ಲ, ಮಗುಗೆ ಪದೇ ಪದೇ ಕಾಯಿಲೆ ಬರ್ತಾ ಇರ್ತದೆ, ಇಲ್ಲ ಮಗುಗೆ ಜ್ವರ ಬರೋದು, ಆಮೇಲೆ ಮಗು ಓವರಾಲ್ ನಿರಾಸಕ್ತಿ, ಆಟದಲ್ಲಿ ನಿರಾಸಕ್ತಿ, ಬರೀ ಮಲಗೆ ಇರೋಕ್ಕೆ ಇಷ್ಟಪಡೋದು, ಈ ಥರದ ಸಮಸ್ಯೆಗಳಿದ್ದಾಗ ಏನಾರು ತೊಂದರೆ ಇರ್ಬೋದೇನೋ ಅಂತ ಅರ್ಥ. ಆವಾಗ ತಜ್ಞ ವೈದ್ಯರ ಬಳಿ ಕರ್ಕೊಂಡೋಗಿ ಪರೀಕ್ಷೆ ಮಾಡಿ ಕಾರಣ ಪತ್ತೆ ಹಚ್ಚಿಬಿಟ್ಟು ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಕೊಡಿಸ್ಬೇಕು. ಮತ್ತು ಕೆಲವ್ರಿಗೆ ನಾವು ಎಷ್ಟೇ ಎಕ್ಸ್ಪ್ಲೇನ್ ಮಾಡಿದ್ರೆ, ಇಲ್ಲ ಡಾಕ್ಟ್ರೆ ಏನಾದ್ರು ನೀವು ಕೊಡಲೇಬೇಕು ಮಗುವಿಗೆ ಊಟ ಹಸಿವೆ ಆಗಂಗೆ ಅಂತಂದು ಕೇಳ್ತಾರೆ. ಅವರು ಅಕಸ್ಮಾತ್ ಒಬ್ಬ ಮಕ್ಕಳು ಡಾಕ್ಟ್ರು ಬರ್ಕೊಡ್ಲಿಲ್ಲದ್ರೆ ಇನ್ನೊಬ್ಬ ಡಾಕ್ಟ್ರ ಹತ್ರ ಹೋಗ್ತಾರೆ, ಏ ಅವ್ನು ಸರಿ ಇಲ್ಲಪ್ಪ ಏನು ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ ಡಾಕ್ಟ್ರು ಅಂತ. ಅವರೇ ಉಲ್ಟ ನನ್ನ ಮಗ ತಿನ್ನೋದೇ ಇಲ್ಲ, ಎಷ್ಟು ಹೇಳಿದ್ರು ಡಾಕ್ಟ್ರು ನಾರ್ಮಲ್ಲು ಅಂತಾರೆ, ವರ್ಷಕ್ಕೆ ಬರೀ 1 ಕೆಜಿ 2 ಕೆಜಿ ಜಾಸ್ತಿ ಆಗ್ತಾಯಿದ್ರೆ ಏನೂ ಬರ್ಕೊಡ್ತಾ ಇಲ್ಲ ಅಂತ. ಬೇರೆ ಡಾಕ್ಟ್ರಿಗೆ ಇವ್ರು ಹೋಗಿ ಹಿಂಗೆ ಹೇಳಿದ ತಕ್ಷಣ ಗೊತ್ತಾಕತ್ತು, ಇವರು ಬಿಡೋದಲ್ಲ ನಾನು ಬರ್ಕೊಡ್ಲಿಲ್ಲದ್ರೆ ಇನ್ನೆಲ್ಲೇನೋ ಹೋಗ್ತಾರೆ ಅಂತ ಏನೋ ಅವ್ನು ಬರ್ಕೊಡ್ತಾರೆ. ಯೂಶ್ವಲಿ ಮಲ್ಟಿ ವಿಟಾಮಿನ್ನು, ಈ ಥರದ ಔಷಧಿಗಳನ್ನ, ಐರನ್ ಸಿರಪ್ಗಳು, ಈ ಥರದ ಬರ್ಕೊಡ್ತಾರೆ. ನಿಜವಾಗ್ಲೂ ಹಸಿವೆ ಹೆಚ್ಚಿಗೆ ಮಾಡ್ತಕ್ಕಂಥ ಔಷಧಿಗಳಿದೆಯಾ ಅಂತ ನೀವು ಕ್ವಶನ್ ಕೇಳ್ಬೋದು. 2-3 ಥರದ ಔಷಧಿಗಳಿದ್ದಾವೆ, ಅವುಗಳು ಮಾಡ್ಬೋದು, ಡೌಟ್ಫುಲ್ ಬೆನಿಫಿಟ್ಸ್, ಮಾಡೇ ಮಾಡುತ್ತೆ ಅಂತ ಯಾವ ಗ್ಯಾರಂಟಿ ಇಲ್ಲ. ಕೆಲವು ಎಂಜೈಮ್ ಪ್ರಿಪ್ರೇಷನ್ಸು, ಫಾರ್ ಎಕ್ಸಾಂಪಲ್ ಅರಿಸ್ಟೋಜೈಮ್ ಅಂತ ಸಿರಪ್ಪು ಡ್ರಾಪ್ಸು, ಮತ್ತು ಕೆಲವು ಇದು ಸಿಪ್ರೋಹೆಪ್ಟಡಿನ್ ಅಂತ, ಸೈಪಾನು ಸಿರಪ್ ಅಂತ. ಇದು ಸಿಪ್ರೋಹೆಪ್ಟಡಿನ್ ಆ್ಯಂಟಿಹಿಸ್ಟಮಿನ್ ಅಂದರೆ ಅಲರ್ಜಿ ಕೊಡ್ತಕ್ಕಂಥ ಔಷಧಿ. ಅದರ ಸೈಡ್ ಎಫೆಕ್ಟು ನಿದ್ದೆ, ಮತ್ತು ಕೆಲವರಲ್ಲಿ ಈ ಹಸಿವು ಹೆಚ್ಚಿಸ್ತದೆ. ಅದಕ್ಕೆ ಕೆಲವು ಮಕ್ಕಳಿಗೆ ಇನ್ನು ಕೊಟ್ಟು ಟ್ರೈ ಮಾಡ್ತಾರೆ, ತುಂಬ ಆಟ ಮಾಡ್ತಾರಲ್ಲ ಪೇರೆಂಟ್ಸು, ಕೊಡಲೇಬೇಕು ಸರ್ ನೀವು ಬರ್ಕೊಡ್ರಿ ಅಂತ, ಬೆಳಗ್ಗೆ ಸಂಜೆ ಹಾಕ್ರಿ ಅಂತ. ಇನ್ನೊಂದು ಸರಿ ಕೆಲವು ಲಾಂಗಿಫೆನ್ ಅಂತ ಒಂದು ಮೆಡಿಸಿನ್ ಇದೆ, ಅದನ್ನು ಕೊಡ್ತಾಯಿದ್ರು. ಈಗ ಇತ್ತೀಚೆಗೆ ಅದನ್ನ ಈ ಥರ ಮಕ್ಕಳಿಗೆ ತೂಕ ಹೆಚ್ಚೋಕ್ಕೆ ಈ ಔಷಧಿ ಕೊಡಬಾರ್ದು ಅಂತ ಸ್ಟ್ರಿಕ್ಟ್ ರೂಲ್ಸ್ ಮಾಡಿದ್ದಾರೆ. ಆದ್ದರಿಂದ ತಂದೆ ತಾಯಿಗಳು ಅರ್ಥ ಮಾಡ್ಕೊಂಬಿಟ್ಟು ಡಾಕ್ಟ್ರುಗಳಿಗೆ ತೂಕ ಹೆಚ್ಚು ಮಾಡೋಕ್ಕೆ ಯಾವ್ದಾರು ಔಷಧಿ ಬರ್ಕೊಡ್ರಿ, ಹಸಿವೆ ಹೆಚ್ಚಿಗೆ ಮಾಡೋಕ್ಕೆ ಔಷಧಿ ಬರ್ಕೊಡ್ರಿ ಅಂತ ದಯವಿಟ್ಟು ಕಾಡಿಸ್ಬೇಡ್ರಿ. ಓವರಾಲ್ ಮಗು ನೋಡಿರಿ, ಅದು ಓದ್ನಲ್ಲಿ ಚುರುಕು, ಆಟೋಟದಲ್ಲಿ ಚುರುಕು, ಯಾವುದೇ ಕಾಯಿಲೆಗಳಿಲ್ಲ. ಕಾಯಿಲೆಗಳಿದ್ದರೂ ಸಣ್ಣ ಪುಟ್ಟ ಕಾಯಿಲೆ, ದಿನ ಚಟುವಟಿಕೆ ಚೆನ್ನಾಗಿರುತ್ತೆ, ಚೆನ್ನಾಗಿ ನಿದ್ದೆ ಮಾಡುತ್ತೆ, ಅಟ್ಲೀಸ್ಟ್ 1 ಕೆಜಿ ವರ್ಷಕ್ಕೆ ತೂಕ ಬರ್ತಾಯಿದ್ದೆ ಅಂತ ಇದ್ದರೆ ಯಾವುದೇ ತಲೆ ಕೆಡಿಸ್ಕೋಬೇಡಿ. ಬೇರೆ ಮಕ್ಕಳಿಗೆ ಕಂಪೇರ್ ಮಾಡಬೇಡಿ, ಈಚ್ ಚೈಲ್ಡ್ ಈಸ್ ಡಿಫ್ರೆಂಟ್. ನಿಮಗೆ 2-3 ಮಕ್ಕಳಿದ್ದರೆ ಒಂದರಂತೆ ಒಂದಿರಲ್ಲ, ಆದ್ದರಿಂದ ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಂಡು ನನ್ನ ಮಗು ಸಣ್ಣ ದಪ್ಪ ಉದ್ದ ಗಿಡ್ಡ ಅಂತ
ತಲೆ ಕೆಡಿಸ್ಕೋಬೇಡಿ. ಈವನ್ ಕಲರ್ ಬಗ್ಗೆನೂ ಅಷ್ಟೇ, ಕಲರ್ ಕಮ್ಮಿ ಆಯಿತು, ಕಲರ್ ಜಾಸ್ತಿ ಆಯಿತು, ಅವ್ರ ಮಗು ಚೆನ್ನಾಗಿದೆ, ನನ್ನ ಮಗು ಹಿಂಗಿದೆ, ದಯವಿಟ್ಟು ಕಂಪೇರ್ ಮಾಡಲೇಬೇಡಿ. ಕಂಪ್ಯಾರಿಸನ್ ಈಸ್ ಇವಿಲ್. ಈ ಮೊದಲೇ ಹೇಳಿದ್ನಲ್ಲ, ನಮಗೆ ಮೂರು ಜನ ಮಕ್ಕಳಾದರೆ ಒಬ್ರಂಗೊಬ್ರು ಇರೋಲ್ಲ. ಹಾಂ, ತಂದೆ ತಾಯಿನೂ ಸೇಮು, ಬೆಳೆದಿರೋ ಮನೆಯೂ ಸೇಮು, ಕೊಡ್ತಿರೋ ಊಟನೂ ಸೇಮು, ಎಲ್ಲದೂ ಸೇಮು. ಆದರೂ ಮೂರು ಜನನೂ ಮೂರು ದಿಕ್ಕಿಗೆ ಇರ್ತಾರೆ. ಯಾಕೆ? ದಟ್ ಈಸ್ ಗಾಡ್ಸ್ ಸಿಸ್ಟಮ್, ಅದು ಜೀನ್ ಎಫೆಕ್ಟ್. ಆದುದರಿಂದ ತಲೆ ಕೆಡಿಸ್ಕೋಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.